ವಿಶ್ವದ ಅತಿ ಎತ್ತರದ ನಂದಿ ವಿಗ್ರಹ ಲೋಕಾರ್ಪಣೆ ರಾಮದುರ್ಗ ತಾಲೂಕಿನ ಹೊರವಲಯದ ಮುಳ್ಳೂರು ಗುಡ್ಡದಲ್ಲಿ ಸ್ಥಾಪಿಸಿರುವ ದೇಶದಲ್ಲೇ ಅತಿ ಎತ್ತರದ್ದು ಎನ್ನಲಾದ ನಂದಿ ವಿಗ್ರಹದ ಲೋಕಾರ್ಪಣೆ ಕಾರ್ಯಕ್ರಮ ಮಹಾಶಿವರಾತ್ರಿ ದಿನವಾದ ಗುರುವಾರ ವಿಜೃಂಭಣೆಯಿಂದ ನೆರವೇರಿತು. ಅದನ್ನು ನೋಡಲು ಭಕ್ತರು ದಂಡು ದಂಡಾಗಿ ಬರುತ್ತಿದ್ದಾರೆ. ಬಂದಿರುವ ಭಕ್ತರಿಗೆ ಶಿವರಾತ್ರಿ ಉಪವಾಸ ನಿಮಿತ್ತವಾಗಿ ಬಾಳೆಹಣ್ಣು, ಖಜೂರ, ಸಾಬುದಾನಿಯ ಫಲೋಪಹಾರ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ನಂದಿ ದರ್ಶನ ಪಡೆಯಲು ಬಂದ ರಾಮದುರ್ಗ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದ ಭಕ್ತರಿಗೆ ವಿಶ್ರಮಿಸಲು ಪೆಂಡಾಲ್ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಅಶೋಕವನದಲ್ಲಿ ಸ್ಥಾಪಿಸಿರುವ ರಾಜ್ಯದ ಎರಡು ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಶಿವನಿಗೆ ಇವತ್ತು 1,00,000 ಜನ ಇವತ್ತು ಕೂಡಿಕೊಂಡು ಆಶೀರ್ವಾದ ಇವತ್ತು ಒಳ್ಳೆಯ ದಿನ. ಇವತ್ತು ಇಲ್ಲಿ ಏನಿದೆ, ಒಂದು 10 ವರ್ಷದಿಂದ 3 ಪುಟ್ಟಂತ ಹೆಂಗಿತ್ತಪ್ಪ ಅಂತಂದ್ರೆ ಸಾಯಂಕಾಲ ಆಗ್ತಾನೆ ನಮ್ಮ ಊರಲ್ಲಿ ಮಂದಿಗೆ ಬರ್ತಿದ್ದಿಲ್ಲ. ಬರೀ ಯಾವ ಎಕ್ಸ್ಪೆಕ್ಟ್ ಆ ನೀವು ಬರೀ ಒಂದು ಅಂತ ಸ್ಥಳ ಇವತ್ತು ಕರ್ನಾಟಕದಲ್ಲಿ ನಂದನವನ ಆಗಿದೆ. ಅಗದಿ ಇವತ್ತು ನೋಡುವಂತ ಸ್ಥಳ ಆಗಿದೆ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡ ಬಿಟ್ಟರೆ ಇವತ್ತು ಇವತ್ತು ಪ್ರೇಕ್ಷಣೀಯ ಸ್ಥಳ ಇವತ್ತು ನಮ್ಮ ರಾಮದುರ್ಗದಲ್ಲಿ ರಾಮೇಶ್ವರ ದೇವಸ್ಥಾನದಲ್ಲಿ ಅಂತ ನಾ ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆಲ್ಲ ಕಾರಣ ಇವತ್ತು ಮಾಜಿ ಶಾಸಕರಾದ್ರೆ ಅಶೋಕನ ಪಟ್ಟನವರು ಮುಂದೆ ಇವತ್ತು ಇನ್ನೊಂದು 2 ವರ್ಷದಲ್ಲಿ ಮತ್ತೆ ಚುನಾವಣೆ ಬಂದು ಹಾಕ್ಸ್ಬಂದ್ರೆ ಇವತ್ತು ನಮ್ಮ ಸಾಯಿ ಮಂದಿರ ಇವತ್ತು ಕರ್ನಾಟಕದಲ್ಲಿರೋ ಅತಿ ಶ್ರೇಷ್ಠವಾದ ಸುಂದರವಾದಂಥ ಸಾಯಿ ಮಂದಿರ ನಿರ್ಮಾಣವಾಗುತ್ತಿದೆ. ಅದು ಮುಂದಿನ ವರ್ಷ ಲೋಕಾರ್ಪಣೆ ಆಗಬೇಕಂತ ನನ್ನ ಬಯಕೆ. ಧಾರ್ಮಿಕ ಪ್ರವಚನ ಕಾರ್ಯಕ್ರಮ ಜರುಗಲಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ರಾಮದುರ್ಗದ ಮಾಜಿ ಶಾಸಕ ಅಶೋಕ್ ಪಟ್ಟಣ್ ಅವರ ಅಧ್ಯಕ್ಷರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷ ಮಾತನಾಡಿ ಇಂದು ನಡೆಯುವ ಕಾರ್ಯಕ್ರಮದಲ್ಲಿ ಎಲ್ಲಾ ಗ್ರಾಮಗಳ ಭಕ್ತರು ಆಗಮಿಸಿ ಶಿವನ ದರ್ಶನ ಪಡೆದು ಶಿವನ ಕೃಪೆಗೆ ಪಾತ್ರರಾಗಬೇಕು ಎಂದು ವಿನಂತಿಸಿಕೊಂಡಿದ್ದಾರೆ. ಪ್ರತಿನಿಧಿ ಎಂಕೆ ಯಾದವಾಡ್, ರಾಮದುರ್ಗ. ನಿಮ್ಮ ಅನುಕೂಲಕ್ಕೆ ತಕ್ಕಂತಹ ದರದಲ್ಲಿ ಸುಸಜ್ಜಿತ ಮತ್ತು ಸುವ್ಯವಸ್ಥಿತ ಫ್ಲಾಟ್ಗಳು ಬೆಳಗಾವಿ, ಅಥಣಿ, ಜಮಖಂಡಿ, ಹುಕ್ಕೇರಿ, ರಾಯಬಾಗ ಯೋಗ್ಯ ದರದಲ್ಲಿ ಸಿಗುತ್ತಿವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9538354370, 9611254870 ಇಂದೇ ಭೇಟಿ ಕೊಡಿ.